Hi, welcome to all of you my video class. So in the last video dalli nanu directions of the cosines bagge matte unit vector in the directions of the vectors bagge sapa detail agi maatadide nanu. So ee ondu video dalli nanu yen helidikoltidini andre simple agirthakanta ond marksinda ond question na kelo time kelidare yav tara ide anta nodi idu already bartidini note. If two vectors are collinear, if two vectors are collinear, collinear andre the vector lies on the same line. Yeah, vector kudo collinear antandre. So vector, if two vectors A vector and vector B are collinear andre, one line mele idave anta. It lies, those two vectors lies on the same line andre. Sometimes it is parallel andre yerthi. So रेप्रेसेंट वेक्टर बी इज इक्वल टू लैम्डा इंटू वेक्टर बी इज इक्वल टू लैम्डा इंटू वेक्टर ए अंत व्हाट इज लैम्डा वेयर लैम्डा इज कांस्टेंट लैम्डा एनु कांस्टेंट ई कंडीशन सैटिस्फाई आदरे देयरफॉर दोस टू वेक्टर्स आर कोलिनियर एरडने पॉइंट एनिदे अंद्रे इफ टू वेक्टर्स If two vectors, vector A and vector B, are parallel अंतर तबान रहे, parallel अंतर तबान रहे, therefore components are proportional अंतर यार दे, therefore components, therefore components are proportional अंतर यार दे. This is not the point. Therefore, the components are proportional. If we have an important point, then the output condre. Akasmat one bar se kya dadre? Idhar na yad ramal ho. Yenu two vectors are collinear andre. Vector b is equal to lambda into vector a. Lambda is constant. Ato vector a is equal to lambda into vector b nu parbo. Kela one problem. Ang bandre therefore the given vectors are collinear andre. If two vectors a and b are parallel andre. ಈ ಕಾಂಪೋನೆಂಟ್ಸ್ ಏನಿರ್ತವೆ ಕಾಂಪೋನೆಂಟ್ಸ್ ಅಂದ್ರೆ ಐ ಜೆ ಕೆ ಜೊತೆಗೆ ಇರ್ತವಲ್ಲ ಆ ಏನು ಕೋಎಫಿಷಿಯೆಂಟ್ಸ್ ಅವು ಕಾಂಪೋನೆಂಟ್ಸ್ ಆರ್ ಪ್ರಪೋರ್ಷನಲ್ ಆಗಿ ಇರ್ತವೆ ಅಂತ ಈ ಒಂದು ಪಾಯಿಂಟ್ಸ್ ಇನ್ ಮೇಲೆ ನಿಮಗೆ ಎಕ್ಸಾಮ್ ಅಲ್ಲಿ ಒಂದು ಮಾರ್ಕ್ಸ್ ಒಂದು ಕ್ವೆಶ್ಚನ್ ಕೇಳ್ತಿರ್ತಾರೆ ಆ ಪ್ರಾಬ್ಲಮ್ ಅನ್ನು ಒಂದೊಂದು ಪ್ರಾಬ್ಲಮ್ ಅಲ್ಲಿ ನಿಮ್ಮ ಬುಕ್ಸ್ ಅಲ್ಲಿ ಇದ್ದಾವೆ ಅವನ್ನ ನಾನು ಇಲ್ಲಿ ಡಿಸ್ಕಸ್ ಮಾಡ್ತೀನಿ ನೋಡಿ ಈಗ ಫಸ್ಟ್ ಪ್ರಾಬ್ಲಮ್ ಅನ್ನು ತಗೊಂಡ್ರೆ ನಿಮಗೆ ಫಸ್ಟ್ ಪ್ರಾಬ್ಲಮ್ ಅನ್ನು ತಗೊಂಡ್ರೆ ನೋಡಿ ಇಲ್ಲಿ ಹೇಳ್ತೀನಿ show that the vectors show that 2i minus 3j plus 4k and vector minus 4i plus 6j minus 8k are collinear. ಇದು ಒಂದು ಮಾರ್ಕ್ಸ್ ಕ್ವೆಶ್ಚನ್ ಇಲ್ಲಿ ಇದು ವೆಕ್ಟರ್ ಎ ಇವೆರಡು ವೆಕ್ಟರ್ ಅನ್ನು ಕೊಲಿನಿಯರ್ ಅಂತ ತೋರಿಸಿ ಅಂತ ಎಷ್ಟು ಸಿಂಪಲ್ ಆಗಿರುತ್ತೆ ಕೇಳಿದ್ದಾರೆ ನಿಮಗೆ ಎಕ್ಸಾಮ್ ಅಲ್ಲಿ ಬೇಕಾದಷ್ಟು ಒಂದು ಮಾರ್ಕ್ಸ್ ಗೆ ಈ ಕ್ವೆಶ್ಚನ್ ಅನ್ನು ಕೇಳಿದ್ದಾರೆ ಇದನ್ನು ಯಾಕೆ ಅಂದ್ರೆ ನೋಡಿ ಒಂದು ವೆಕ್ಟರ್ ಎ ಅಂತ ತಗೊಳ್ಳಿ ವೆಕ್ಟರ್ ಎ ಅಂದ್ರೆ 2i minus 3j plus 4k ಇನ್ನೊಂದು ವೆಕ್ಟರ್ ಬಿ ಅಂತ ತಗೊಳ್ಳಿ minus 4i plus 6j minus 8 वेक्टर वेक्टर बी इज इक्वल टू इले माइनस टू ना कॉमन तक अलग ऐन टू आई माइनस थ्री जे प्लस फोर के सो दिस इज नथिंग बट माइनस टू ऑफ दिस वन इज व्हाट इदेन इदु सो दिस इज वेक्टर ए दिस इज द वेक्टर ए अलग दिस इज व्हाट लैम्डा इज इक्वल टू ऐनागुत्ते माइनस टू इट इज कॉन्स्टेंट आगुत्ते therefore vector a and vector b are collinear ಅಂತ ಹೇಳ್ತೀವಿ ಇದು ನಿಮಗೆ ಒಂದು ಮಾರ್ಕ್ಸ್ ಕೇಳ್ತಕ್ಕಂತ ಕ್ವೆಶ್ಚನ್ಸ್ ನಿಮ್ಮ ಬುಕ್ಸ್ ಓಕೆ ಎಷ್ಟು ಈಜಿ ಇದೆ ನೋಡಿ ವೆಕ್ಟರ್ b ನ ತಗೊಂಡು ಅದರಲ್ಲಿ ಕಾನ್ಸ್ಟೆಂಟ್ ಏನು ಬರುತ್ತೆ ನೋಡಿ ಹೊರಗಡೆ ತಗೊಂಡ್ರೆ ಒಳಗಡೆ ಉಳಿಯೋದು ವೆಕ್ಟರ್ a ಆಗಿರುತ್ತೆ ಅದನ್ನ ತೋರಿಸಿದ್ರೆ ಮುಗಿತು ಒಂದು ಮಾರ್ಕ್ಸ್ ಎಷ್ಟು ಈಜಿ ಆಗಿರುತ್ತೆ
ಒಂದು ಮಾರ್ಸಿನ್ ಕ್ವೆಶ್ಚನ್ ಬರು ಇದನ್ನ ನೀವು ನೋಡ್ಕೊಂಡಿದ್ರೆ ಏನೋ ವಿಚಿತ್ರ ಕೇಳಿದರೆ ಏನೋ ಅಂತ ಅಂದ್ಕೊಳ್ತೀರಿ ನಾವು ನಥಿಂಗ್ ವೆರಿ ಸಿಂಪಲ್ ಈಸಿಯಾಗಿ ಕೇಳ್ತಕ್ಕಂತ ಕ್ವೆಶ್ಚನ್ಸ್ ನೋಡಿ ಇದನ್ನ ಹಾಗೆ ನೋಡ್ಬಿಟ್ರೆ ಇನ್ನೊಂದು ಇದ್ರ ಮೇಲೆ ಅದೇ ತರ ಕ್ವೆಶ್ಚನ್ಸ್ ಇದೆ ಅದನ್ನ ಹೇಳ್ತೀನಿ ನೋಡಿ ಶೋ ದಟ್ ಅಕಸ್ಮಾತ್ ಎರಡು ಮಾರ್ಕ್ಸ್ ಕೇಳಿದೆ ಶೋ ದಟ್ ದಿ ಪಾಯಿಂಟ್ಸ್ ಶೋ ದಟ್ ದಿ ಪಾಯಿಂಟ್ಸ್ ಎಫ್ minus 2i minus 3j or plus 3j plus 5k vector b 5 plus 2j plus 3k and vector c 7i minus k are collinear ಎರಡು ಮಾರ್ಕ್ಸ್ಗೆ ಈ ತರನೇ ಕೇಳಿದ್ದಾರೆ ಒಂದ್ಸರಿ ಎಕ್ಸಾಮ್ ಕೊಲಿನಿಯರ್ ಈ ವೆಕ್ಟರ್ಸ್ ನ ಕೊಲಿನಿಯರ್ ಅಂತ ತೋರಿಸಿದ ಸೇಮ್ ಇದೇ ತರ ಕೊಟ್ಟಿರೋ ಮೂರು ಪಾಯಿಂಟ್ಸ್ ನ ಎರಡು ವೆಕ್ಟರ್ ಕಡಿಮೆ ನೋಡಿ ಲೈನ್ ಅಂದ್ರೆ ವೆಕ್ಟರ್ ಅಂದ್ರೆ ಏನು ಅಂದ್ರೆ ಇಟ್ ಇಸ್ ಎ ಲೈನ್ ಸೆಗ್ಮೆಂಟ್ ಎ ಸ್ಟಾರ್ಟ್ ಆದ್ರೆ ಎ ಇನಿಷಿಯಲ್ ಪಾಯಿಂಟ್ ಆದ್ರೆ ಬಿ ಟರ್ನಿಂಗ್ ಪಾಯಿಂಟ್ ಎ ಬಿ ಕಂಡು ಹಿಡಿದ್ರೆ ದಟ್ ಇಸ್ ದಿ ಲೈನ್ ದಟ್ ಇಸ್ ನಥಿಂಗ್ ಬಟ್ ಎ ವೆಕ್ಟರ್ ಅಂತ ಸೊ ಹಾಗಾದ್ರೆ ಇಲ್ಲಿ ನಾವು ಇದು ಪ್ರಾಬ್ಲಮ್ ನಾವು ಯಾವ ತರ ಹೇಳ್ಬೋದು ಓ ಎ ವೆಕ್ಟರ್ ಅಂದ್ರೆ ಮೈನಸ್ ಟು ಐ ಪ್ಲಸ್ ತ್ರೀ ಜೆ ಪ್ಲಸ್ ಫೈವ್ ಕೆ ಓ ಬಿ ವೆಕ್ಟರ್ ಐ ಪ್ಲಸ್ ಟೂ ಜೆ ಪ್ಲಸ್ ತ್ರೀ ಕೆ ಮತ್ತೆ ಓ ಸಿ ವೆಕ್ಟರ್ ಓ ಸಿ ಅಂದ್ರೆ ಸೆವೆನ್ ಐ ಪ್ಲಸ್ ಜೀರೋ ಜೆ ಅಂತ ಹಾಕಿದ್ರು ಯಾವ್ದು ಜೆ ಇಲ್ಲ ಜೀರೋ ಜೆ ಮೈನಸ್ ಕೆ ಈ ತರ ಕೊಟ್ಟಿರೋ ವರ್ಟಿಸಿಸ್ ನ ಬರ್ಕೊಂಡು ಇಷ್ಟಾದ್ಮೇಲೆ ಬರ್ಕೊಂಡಿದ್ದಾದ್ಮೇಲೆ ಯು ಆರ್ ಗೋಯಿಂಗ್ ಟು ಫೈಂಡ್ ಔಟ್ ಒನ್ ಆಫ್ ದಿ ಪಾಯಿಂಟ್ಸ್ ಎ ಬಿ ಮತ್ತೆ ಎ ಸಿ ಇಲ್ಲ ಕಂಡಿಟ್ಕೊಂಡ್ರೆ ಎ ಬಿ ವೆಕ್ಟರ್ ಅಂದ್ರೆ ಓ ಬಿ ಮೈನಸ್ ಓ ಎ ಅಂತ ಮಾಡಿ ಓ ಬಿ ಮೈನಸ್ ಓ ಎ ಇದ್ರಲ್ಲಿ ಕಡೆ ಐ ಮೈನಸ್ ಅಪ್ ಮೈನಸ್ ಟೂ ಐ ದಟ್ ಇಸ್ ತ್ರೀ ಐ ಮೈನಸ್ ಅಪ್ ಮೈನಸ್ ಪ್ಲಸ್ ಟೂ ಐ ಆಗುತ್ತೆ ಟೂ ಜೆ ಮೈನಸ್ ಅಪ್ ಮೈನಸ್ ಮಾಡಿದೀವಲ್ಲ ಮೈನಸ್ ತ್ರೀ ಜೆ ಅಂದ್ರೆ ಮೈನಸ್ ಜೆ ತ್ರೀ ಕೆ ಮೈನಸ್ ಫೈವ್ ಕೆ ಅಂದ್ರೆ ಮೈನಸ್ ಟೂ ಕೆ ದಿಸ್ ಇಸ್ ದಿ ಎ ಬಿ ವೆಕ್ಟರ್ ದೆನ್ ಎ ಸಿ ವೆಕ್ಟರ್ ಅಂದ್ರೆ ಓ ಸಿ ಮೈನಸ್ ಓ ಎ ವೆಕ್ಟರ್ ಓ ಸಿ ಅಂದ್ರೆ ದಿಸ್ ಒನ್ ಮೈನಸ್ ದಿಸ್ ಒನ್ ಅಂದ್ರೆ ಸೆವೆನ್ ಐ ಮೈನಸ್ ಅಪ್ ಮೈನಸ್ ಪ್ಲಸ್ ಟೂ ಐ ಅಂದ್ರೆ ದಟ್ ಇಸ್ ನೈನ್ ಐ ಜೀರೋ ಜೆ ಮೈನಸ್ ತ್ರೀ ಜೆ ಮೈನಸ್ ಕೆ ಮೈನಸ್ ಮೈನಸ್ ಫೈವ್ ಕೆ ಅಂದ್ರೆ ಮೈನಸ್ ಸಿಕ್ಸ್ ಕೆ ದಿಸ್ ಒನ್ ಅಂದ್ರೆ ಇಲ್ಲಿ ಅರ್ಥ ಏನು ಅಂದ್ರೆ ಎ ಸಿ ವೆಕ್ಟರ್ ಇಸ್ ಈಕ್ವಲ್ ಟು ವಾಟ್ ನೈನ್ ಐ ಮೈನಸ್ ತ್ರೀ ಜೆ ಮೈನಸ್ ಸಿಕ್ಸ್ ಕೆ ಸೊ ಇದರಲ್ಲಿ ನೀವು ಏನ್ ಮಾಡ್ತೀರಾ ಸೊ ತ್ರೀನ ಕಾಮನ್ ತಗೊಳ್ರಿ ತಗೊಂಡ್ರೆ ತ್ರೀ ಐ ಮೈನಸ್ ಜೆ ಮೈನಸ್ ಟೂ ಕೆ ದಟ್ ಇಸ್ ತ್ರೀ ಕಾಮನ್ ತಗೊಂಡ್ರೆ ದಿಸ್ ಇಸ್ ನಥಿಂಗ್ ಬಟ್ ವಾಟ್ ದಿಸ್ ಇಸ್ ಎ ಬಿ ವೆಕ್ಟರ್ ತ್ರೀ ಐ ಮೈನಸ್ ಜೆ ಮೈನಸ್ ಟೂ ಕೆ ದಿಸ್ ಇಸ್ ಎ ಬಿ ವೆಕ್ಟರ್ ಅಂದ್ರೆ ಎ ಸಿ ವೆಕ್ಟರ್ ಇಸ್ ಈಕ್ವಲ್ ಟು ತ್ರೀ ಟೈಮ್ಸ್ ಆಫ್ ಎ ಬಿ ವೆಕ್ಟರ್ ಇದರ ಅರ್ಥ ಏನ್ ತೋರಿಸುತ್ತೆ ಅಂದ್ರೆ ದೇರ್ ಫೋರ್ ದಿ ಪಾಯಿಂಟ್ಸ್ ಆರ್ ಕೊಲಿನಿಯರ್ ದೇರ್ ಫೋರ್ ದಿ ಪಾಯಿಂಟ್ಸ್ ದೇರ್ ಫೋರ್ ದಿ ಪಾಯಿಂಟ್ಸ್ ಆರ್ ಕೊಲಿನಿಯರ್ ಅಂದ್ರೆ ಎ ಸಿ ಪ್ಯಾರಲಲ್ ಟು ಎ ಸಿ ಅಂಡ್ ಎ ಬಿ ವೆಕ್ಟರ್ ಎ ಸಿ ಅಂಡ್ ವೆಕ್ಟರ್ ಎ ಬಿ ಆರ್ ಕೊಲಿನಿಯರ್ ಅಂದ್ರೆ ಒಂದೇ ಲೈನ್ ಮೇಲಿದಾವೆ ಅಂತ ಅರ್ಥ ಸೊ ದೇರ್ಫೋರ್ ಅದಕ್ಕೆ ಈ ಎರಡು ವೆಕ್ಟರ್ ಒಂದೇ ಲೈನ್ ಮೇಲಿದಾವೆ ಅಂದ್ರೆ ಪಾಯಿಂಟ್ಸ್ ಒಂದೇ ಲೈನ್ ಮೇಲಿದಾವೆ ಅಂತ ಅರ್ಥ ದೇರ್ಫೋರ್ ಅರ್ಥ ಏನು ಅಂದ್ರೆ ದೇರ್ಫೋರ್ ದ ಪಾಯಿಂಟ್ಸ್ ಆರ್ ಕೊಲಿನಿಯರ್ ಅಂತ ಇದರ ಮೀನಿಂಗ್ ನೋಡಿ ಇದು ಎರಡು ಮಾರ್ಕ್ಸ್ ಕೇಳ್ತಕ್ಕಂಥ ಕ್ವಶನ್ಸ್ ಇದು ಕೊಲಿನಿಯರ್ ಇದು ಒಂದು ಮಾರ್ಕ್ಸ್ ಇದು ಎರಡು ಮಾರ್ಕ್ಸ್ ಕೇಳಿದ್ದಾರೆ ಬೇಕಾದ್ರೆ ಸರ್ ಅದಕ್ಕೆ ಇದನ್ನು ಬಿಡದಾಗಿ ವೆರಿ ಇಂಪಾರ್ಟೆಂಟ್ ಆಗಿ ಡಿಸ್ಕಸ್ ಮಾಡ್ತಾರೆ ನೋಡಿ ಇಲ್ಲಿ ವಿದ್ಯಾರ್ಥಿಗಳು ವೆರಿ ಸಿಂಪಲ್ ಯಾವ್ದನ್ನೇ ಆಗಲಿ ಸೀರಿಯಸ್ ಆಗಿ ಸಿಂಪಲ್ ಆಗಿ ತಿಳ್ಕೊಂಡ್ರೆ ಅದು ಆಟೋಮೆಟಿಕ್ ಆಗಿ ಬರುತ್ತೆ ಅದಕ್ಕೆ ನಾನು ಈ ವಿಚಾರನ ಸಿಂಪಲ್ ಆಗಿ ಆದಷ್ಟು ಎಷ್ಟು ಬೇಕು ಅಷ್ಟನ್ನು ಹೇಳ್ತಾ ಹೋಗ್ತಾ ಇದ್ದೀನಿ ಶೋ ನೋಟ್ ದಿ ಪಾಯಿಂಟ್ಸ್ ಎ ಅಂದ್ರೆ ಮೈನಸ್ ಟು ಐ ಮೈನಸ್ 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 ಪ್ಲಸ್ ತ್ರೀ ಜೆ ಪ್ಲಸ್ ಫೈವ್ ಕೆ ಬಿ ವೆಕ್ಟರ್ ಅಂದ್ರೆ ಐ ಪ್ಲಸ್ ಟೂ ಜೆ ಪ್ಲಸ್ ತ್ರೀ ಕೆ ಅಂಡ್ ಸಿ ಅಂದ್ರೆ ಸೆವೆನ್ ಐ ಮೈನಸ್ ಕೆ ಆರ್ ಕೊಲಿನಿಯರ್ ಅಂತ ಅಲ್ಲಿ ಏನಾಗುತ್ತೆ ಓ ಎ ವೆಕ್ಟರ್ ಅಂದ್ರೆ ಇದ್ ಬರ್ಕೊಂಡಿದೀವಿ ಓ ಬಿ ವೆಕ್ಟರ್ ಓ ಸಿ ವೆಕ್ಟರ್ ಓ ಸಿ ವೆಕ್ಟರ್ ಅಲ್ಲಿ ಜೆ ಟರ್ಮ್ ಇಲ್ಲ ಹಿಂದೆ ಇರೋದ್ರಿಂದ ಜೀರೋ ಜೆ ಅಂತ ಹಾಕಿನ ಯಾಕೆಂದ್ರೆ ನಮಗೆ ಸಬ್ಟ್ರಾಕ್ಟ್ ಅದೇ ಮಾಡಕ್ಕೆ ಈಸಿ ಆಗುತ್ತೆ ಸೊ ಎ ಬಿ ವೆಕ್ಟರ್ ನ ಕಂಡುಹಿಡಿಯೋದು ಸಬ್ಟ್ರಾಕ್ಷನ್ ಆಫ್ ವೆಕ್ಟರ್ಸ್ ಪ್ರಕಾರ ಎ ಬಿ ವೆಕ್ಟರ್ ಅಂದ್ರೆ ಗೊತ್ತಿದೆ ಓ ಬಿ ಮೈನಸ್ ಓ ಎ ಅಂತ ಓ ಬಿ ಇದು
इधर ई वेक्टर ने ई वेक्टर ने कड़ी ना दिस वन माइनस ऑफ दिस वन अंदर इधर आई माइनस ऑफ दिस वन अंदर माइनस ऑफ माइनस प्लस टू है थ्री है टू जे माइनस ऑफ थ्री जे अंदर माइनस जे थ्री के माइनस फाइव के अंदर माइनस टू के अंगे एसी एसी अंदर सब्सट्रैक्शन ऑफ वेक्टर प्रकार ओसी माइनस ओए सो सेवन आई माइनस ऑफ माइनस प्लस टू ए आगते नाइन आई जीरो जे माइनस थ्री जे माइनस के माइनस ऑफ माइनस फाइव के माइनस सिक्स के सो ए सी अंदर दिस वन अंगे थ्री कॉमन तगोंड्रे थ्री आई माइनस जे माइनस टू के दिस इज नथिंग बट ए बी वेक्टर अंदर ए सी वेक्टर इज इक्वल टू थ्री टाइम्स ऑफ ए बी वेक्टर अंदर ए सी अंड ए बी आर कोलिनियर अंत इवेरडु वेक्टर कोलिनियर आद्रे देयरफॉर ए बी सी पॉइंट्स आर कोलिनियर दिस द सिंपल टेक्निक ओके इधर मेरे इन वन वन मार्च के मतलब सितंबर अभी क्या है सिंपल क्या है अस्ते इजी रहते एक अगर ना निम मतलब ये रहते हैं याद है कारण के नम्म क्वेश्चन पर सेटर सो टेक्स्ट बुक करने पिट्टो वर्गड़े वो गल लांग दे आदर्श तो और को नीति मिति अलग दी दे रहते आगे ये अदर लिए नीति अलग ना काम ना गांठ तर आगे ये निम अपना ಕೇರ್ ತಕ್ಕಂತ ಕ್ವೆಶ್ಚನ್ಸ್ ಗಳು ಯಾವ ತರ ಇರುತ್ತವೆ ಅದನ್ನ ಬಿಡದಾಗೆ ನಾವು ಕವರ್ ಮಾಡ್ಕೊಂಡ್ರೆ ಆಟೋಮ್ಯಾಟಿಕ್ ಆಗಿ ನಮಗೆ ಬಂದ್ಬಿಡುತ್ತೆ ಸೊ ಹಾಗಾಗಿ ಇಲ್ಲಿ ಏನು ಆ ಪಾಯಿಂಟ್ಸ್ ಸಂಬಂಧಪಟ್ಟಂಗೆ ನಾವು ಇಲ್ಲಿ ಏನು ಇದೆ ಇನ್ನೊಂದು ಕ್ವೆಶ್ಚನ್ ಅಂದ್ರೆ ಅದನ್ನ ನಾನು ಹೇಳ್ತೀನಿ ನೋಡಿ ಕಾಂಪೋನೆಂಟ್ಸ್ ಆರ್ ಪ್ರಪೋರ್ಷನಲ್ ಆಗಿ ತಗೊಳ್ತೀವಿ ಅಂತ ಹೇಳಿದ್ರು ಸೊ ಕಾಂಪೋನೆಂಟ್ಸ್ ಆರ್ ಪ್ರಪೋರ್ಷನಲ್ ಆಗಿ ತಗೊಳ್ತೀವಿ ಅಂತಂದ್ರೆ ಓಕೆ ನೋಡಿ ಫೋರ್ ಐ ಮೈನಸ್ ಎಂ ಜೆ ಮೈನಸ್ ಟ್ವೆಲ್ ಕೆ ಇದೊಂದು ವೆಕ್ಟರ್ ಇನ್ನೊಂದು ವೆಕ್ಟರ್ ಇದು ವೆಕ್ಟರ್ ಇದೆ ಟು ಐ ಪ್ಲಸ್ ತ್ರೀ ಕೆ ಬಂದ್ಬಿಡುತ್ತೆ ಸೊ ತ್ರೀ ಬೈ ಮೈನಸ್ ಎಮ್ ಈಸ್ ಈಕ್ವಲ್ ಟು ಒನ್ ಬೈ ಜಸ್ಟ್ ಕ್ರಾಸ್ ಮೋಡಿಫಿಕೇಶನ್ ಮಾಡಿ ಅಲ್ಲಿಗೆ ಸಿಕ್ಸ್ ಈಸ್ ಈಕ್ವಲ್ ಟು ಮೈನಸ್ ಎಮ್ ಎಮ್ ಈಸ್ ಈಕ್ವಲ್ ಟು ಮೈನಸ್ ಸಿಕ್ಸ್ ಸೊ ಈ ಥರ ಒಂದು ಮಾರ್ಕ್ಸ್ಗೆ ಮೊನ್ನೆ ಮೈನಸ್ ಸಿಕ್ಸ್ ಅಂತ ಇತ್ತು ಅಂದರೆ ಒಂದು ಮಾರ್ಕ್ಸ್ ಕೊಟ್ಟಿದ್ದೀವಿ ಒಂದು ಮಾರ್ಕ್ಸಿನ ಕ್ವೆಶನ್ ಸೊ ಈ ಥರ ನೋಡಿ ಇವೆರಡು ಈ ಮೂರು ತ್ರೀ ಡಿಫ್ರೆಂಟ್ ಆಗಿರೋದು ಎರಡು ಮಾರ್ಕ್ಸಿಂದು ಇಲ್ಲಿ ಉಳಿದವೆಲ್ಲ ಒಂದು ಮಾರ್ಕ್ಸಿಂದು ಈ ಥರ ನಿಮಗೆ ಎಕ್ಸಾಮ್ ಅಲ್ಲಿ ಈ ಪ್ಯಾರಲಲ್ ಮತ್ತೆ ಕೊಲಿನಿಯರ್ ಅಂತಕ್ಕಂಥ ಪಾಯಿಂಟ್ಸ್ ಮೇಲೆ ವೆಕ್ಟರ್ಸ್ ಅಲ್ಲಿ ಕೇಳ್ತಿರ್ತಾರೆ ತುಂಬ ಈಸಿ ಮೆಥಡು ಅದಕ್ಕೋಸ್ಕರ ಇವರು ಬಿಡದಂಗೆ ನೀಟಾಗಿ ಸಿಂಪಲ್ ಆಗಿ ಹೇಳಿದ್ದೀನಿ ಒಟ್ಟು ನಿಮ್ಗೆ ಇದು ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಓಕೆ ರೈಟ್ ಸೊ ಈಗ ಇಷ್ಟ ಆದ್ಮೇಲೆ ನೆಕ್ಸ್ಟ್ ಪಾಯಿಂಟ್ ಅನ್ನ ಡಿಸ್ಕಸ್ ಮಾಡೋಣ ರೈಟ್ ವಿದ್ಯಾರ್ಥಿಗಳೇ ಈಗ ನೋಡಿ ಇಲ್ಲೊಂದು ಇಂಪಾರ್ಟೆಂಟ್ ಒಂದು ಡಿರೈವೇಷನ್ ಇದೆ ಸಿಂಪಲ್ ಅಲ್ಲಿ ವೆಕ್ಟರ್ಸ್ ಅಲ್ಲಿ ಏನು ಸೆಕ್ಷನ್ ಫಾರ್ಮುಲಾ ಅಂತ ನಾನು ಸಿಂಪಲ್ ಆಗಿ ಹೇಳ್ತೀನಿ ಅದನ್ನ ಏನು ಹಂಗಂದ್ರೆ ಅಂದ್ರೆ ಇದನ್ನ ತ್ರೀ ಮಾರ್ಕ್ಸ್ಗೆ ಎಕ್ಸಾಮ್ ಅಲ್ಲಿ ಕೇಳ್ತಾನೇ ಇರ್ತಾರೆ ಸೆಕ್ಷನಲ್ ಫಾರ್ಮುಲಾ ಏನು ಅಲ್ಲಿ ನಿಮ್ಗೆ ಎಕ್ಸಾಮ್ ಅಲ್ಲಿ ಇದೇ ಸೆಂಟೆನ್ಸೇ ಇರುತ್ತೆ ಡಿರೈವ್ ದಿ ಫಾರ್ಮುಲಾ
derive the formula for positions vector of a point which divides the join of two points A and B internally in the ratio m is to n. ದೊಡ್ಡದಾಗಿದೆ ಲೈನ್ ಅಂತ ಅಂದ್ಬಿಟ್ಟಿರ್ಬೋದು, ವೆರಿ ಸಿಂಪಲ್, ಬಟ್ ಅದನ್ನ ಹೇಳಬೇಕು ಹಂಗಿದೆ ಅಷ್ಟೇ. ನಿಮಗೆ ಫಸ್ಟ್ ಪಿ ಯು ಸಿ ನಲ್ಲಿ ಸೆಕ್ಷನ್ ಫಾರ್ಮುಲಾ ಅಲ್ಲೆಲ್ಲ ಬಂದಿದೆ. ಏನು ಒಂದು ಎ ಬಿ ಅಂತಕ್ಕಂಥ ಲೈನ್ ಸೆಗ್ಮೆಂಟ್ ಅನ್ನ ಪಿ ಅಂತಕ್ಕಂಥ ಪಾಯಿಂಟು ಡಿವೈಡ್ ಇಂಟರ್ನಲಿ ಇನ್ ದ ರೇಷಿಯೋ ಎಂ ಇಸ್ ಟು ಎನ್. ಅಲ್ಲಿ ಪಿ ಆಫ್ ಎಕ್ಸ್ ಕಮ ವೈ ಇಸ್ ಈಕ್ವಲ್ ಟು ಎಮ್ ಎಕ್ಸ್ ಟು ಪ್ಲಸ್ ಎನ್ ಎಕ್ಸ್ ಒನ್ ಬೈ ಎಂ ಪ್ಲಸ್ ಎನ್ ಕಮ ಎಮ್ ವೈ ಟು ಪ್ಲಸ್ ಎಂ ಪ್ಲಸ್ ಎಮ್ ವೈ ಟು ಪ್ಲಸ್ ಎನ್ ವೈ ಒನ್ ಬೈ ಎಂ ಪ್ಲಸ್ ಎನ್. ಇದು ದಟ್ ಈಸ್ ಒನ್ ಆಫ್ ದಿ ಸೆಕ್ಷನಲ್ ಬ್ಯೂಟಿಫುಲ್ ಫಾರ್ಮಲ್. ಎ ಪಾಯಿಂಟ್ ಪಿ ಎಫ್ ಎಕ್ಸ್ ಕಮ ವೈ ಡಿವೈಡ್ಸ್ ದಿ ಲೈನ್ ಇಲ್ಲಿ ಇಲ್ಲ ಅದೇ ಪಾಯಿಂಟ್, ಬಟ್ ಇನ್ನೊಂದು ಕೆಳಗೆ. ಸೊ ಇದು ಪ್ರೂಫ್ ಅನ್ನು ನಾನು ಸಿಂಪಲ್ ಆಗಿ ಹೇಳ್ತೀನಿ, ನೀವು ಇದೇ ತರ ನೀವು ಕ್ಲೀನಾಗಿ ಅಭ್ಯಾಸ ಮಾಡಿ. ಏನು ಅವರು ಹೇಳಿದ್ರೆ derive the formula for positions vector of a point which divides the join of two points vector A and B. Andre AB antakanta ondu line segment en barutte, this is A and this is B. AB antakanta line segment en ide idanna P antakanta point divide madutte in between AB. So yav ratio dalli m is to n ratio andre illinda illige m idre illinda illige n irutte ee ratio in point. ಓಕೆ, ಆದರೆ ಇಲ್ಲಿ ಓ ಅಂತಕ್ಕಂಥದ್ದು ಒಂದು ಪೊಸಿಷನ್ಸ್ ವೆಕ್ಟರ್ ಇರುತ್ತೆ. ಈ ಜಾಯಿನ್ ಮಾಡ್ತೀವಿ ಓ ಎ ಓ ಬಿ ಮತ್ತೆ ಓ ಬಿ. ಸೊ ಓ ಎ ಅಂತಕ್ಕಂಥ ಪೊಸಿಷನ್ಸ್ ವೆಕ್ಟರ್ ಏನಿದೆ, ಇದು ಪೊಸಿಷನ್ಸ್ ವೆಕ್ಟರ್ ಎ. ಈ ಓ ಬಿ ಗೆ ವೆಕ್ಟರ್ ಬಿ, ಈ ಓ ಬಿ ಗೆ ವೆಕ್ಟರ್ ಆರ್ ಅಂತ ಹೇಳ್ತೀವಿ. ಓಕೆ, ದ ಲೈನ್ ಸೆಗ್ಮೆಂಟ್ ಎ ಬಿ ಡಿವೈಡ್ಸ್ ದಿ ಪಾಯಿಂಟ್ ಪಿ ಇಂಟರ್ನಲಿ ಇನ್ ದ ರೇಷಿಯೋ ಎಂ ಇಸ್ ಟು ಎನ್. O is the origin, join OA, OP and OB. So therefore OA vector is equal to vector A, OB vector is equal to vector B and OP vector is equal to vector R. So illi that is the situation. ಬೇಕಾದ್ರೆ ನೋಡಿ ಇಲ್ಲಿ ಬರೀತೀನಿ. ಸೊ OA vector is equal to, ಅಥವಾ ನಿಮಗೆ ಕನ್ಸ್ಟ್ರಕ್ಷನ್ ಹೇಳಲೇಬೇಕು ಅಂತ ಅನ್ಸಿದೆ, ಎ ಪಾಯಿಂಟ್ ಎ ಬಿ ದ ಲೈನ್ ಸೆಗ್ಮೆಂಟ್ ಎ ಬಿ ಡಿವೈಡ್ಸ್ ದಿ ಪಾಯಿಂಟ್ ಪಿ internally in the ratio m is to n. So therefore O is the origin, so join OA, OP and OB. So OA is equal to, adanna nanu heltiruvudu OA vector is equal to vector A, avane OP vector is equal to vector R and OB vector is equal to vector B. ee tara simple ag tagolu. Okay, right. So iga yen heltivi andre, so AB divides PB, AB vector divides PB vector, AP vector divides PB vector is equal to AP na M, ಇದು N. AP ನಂತ M ಆದ್ರೆ PB ನಂತ ಅಂದ್ರೆ ಡಿವೈಡ್ಸ್ ಮಾಡಿರೋ ರೇಷನ್. ಸೊ ಅದನ್ನು ಕ್ರಾಸ್ ಮಾಡಿಫೈ ಮಾಡಿ, N ಇಂಟು AP ಈಸ್ ಈಕ್ವಲ್ ಟು M ಇಂಟು PB. ಸೊ ಎನ್ ಆಫ್ ಎ ಪಿ ಅಂದ್ರೆ ನೀವು ಸಬ್ಸ್ಟ್ರಾಕ್ಷನ್ ವೆಕ್ಟರ್ಸ್ ಪ್ರಕಾರ ಓ ಪಿ ಮೈನಸ್ ಓ ಎ ಅಂತ ಬರೀಬಹುದು. ಓ ಪಿ ಮೈನಸ್ ಓ ಎ ಎಂ ಆಫ್ ಪಿ ಪಿ ವೆಕ್ಟರ್ ಅಂದ್ರೆ, ಸೊ ಇನ್ನೂ ಸಮೇತ ಸಬ್ಸ್ಟ್ರಾಕ್ಷನ್ ವೆಕ್ಟರ್ಸ್ ಪ್ರಕಾರ ಓ ಪಿ ಮೈನಸ್ ಓ ಪಿ ಅಂತ ಹೇಳ್ಬೋದು ಸಬ್ಸ್ಟ್ರಾಕ್ಷನ್ ವೆಕ್ಟರ್ಸ್ ಪ್ರಕಾರ. ಸೊ ಈಗ ಆಲ್ರೆಡಿ ಇದಾವೆ ನೋಡಿ, ಎನ್ ಆಫ್ ಓ ಪಿ ಅಂದ್ರೆ ದಟ್ ಈಸ್ ವೆಕ್ಟರ್ ಆರ್, ಓ ಎ ಅಂದ್ರೆ ವೆಕ್ಟರ್ ಎ, M of OP ಅಂದ್ರೆ ವೆಕ್ಟರ್ ಬಿ, OP ಅಂದ್ರೆ ವೆಕ್ಟರ್ ಆರ್. ಸೊ ಈ ಆರ್ ಇರೋದನ್ನ ಈ ಕಡೆ ತಗೊಳ್ಳಿ, ಈ ಮಿಕ್ಕಿದ್ನೆಲ್ಲ ಆ ಕಡೆ ಕಳಿಸಿ. ಎನ್ ಆಫ್ ಆರ್ ವೆಕ್ಟರ್ ಇದು ಎಂ ಆಫ್, ಅಥವಾ ಬೇಕಾದ್ರೆ ಈ ಮಲ್ಟಿಪ್ಲೈ ಮಾಡಿ, ಎನ್ ಆಫ್ ಎ ವೆಕ್ಟರ್ ಇಸ್ ಈಕ್ವಲ್ ಟು ಎಂ ಆಫ್ ಬಿ ವೆಕ್ಟರ್ ಮೈನಸ್ ಎಂ ಆಫ್ ಆರ್ ವೆಕ್ಟರ್. ಇದು ಈ ಕಡೆ ಬಂದ್ರೆ ಎಂ ಆಫ್ ಆರ್ ವೆಕ್ಟರ್ ಮೈನಸ್ ಇರೋದು ಪ್ಲಸ್ ಆಗುತ್ತೆ, ಪ್ಲಸ್ ಎನ್ ಆಫ್ ಆರ್ ವೆಕ್ಟರ್ ಇಸ್ ಈಕ್ವಲ್ ಟು ಇದು ಎಂ ಆಫ್ ಪಿ ವೆಕ್ಟರ್. ಇದು ಆ ಕಡೆ ಹೋದ್ರೆ ಮೈನಸ್ ಇರೋದು ಪ್ಲಸ್ ಆಗುತ್ತೆ ಎನ್ ಆಫ್ ಎ ವೆಕ್ಟರ್. ಇಲ್ಲಿ ನೋಡಿ ಆರ್ ಅನ್ನ ಕಾಮನ್ ತಕೊಂಡ್ರೆ, ಸೊ ಇಟ್ ಇಸ್ ಎಂ ಪ್ಲಸ್ ಎನ್ ಆಗುತ್ತೆ, ದಟ್ ಈಸ್ ಎಂ ಬಿ ಪ್ಲಸ್ ಎನ್ ಎ ವೆಕ್ಟರ್.
ಏನು r ವೆಕ್ಟರ್ ಇಸ್ ಈಕ್ವಲ್ ಟು mb ವೆಕ್ಟರ್ ಪ್ಲಸ್ na ವೆಕ್ಟರ್ ಓಲ್ ಡಿವೈಡೆಡ್ ಬೈ m ಪ್ಲಸ್ n ದಿಸ್ ಇಸ್ ಅವರ್ ಫ್ರೀಕ್ವೆಂಟ್ ಡೆರಿವೇಷನ್ ಇಸ್ ಸಿಂಪಲ್ ಆಗಿದೆ ನೋಡಿ ಈ ಫಿಗರ್ ಬೇಕೇ ಬೇಕು ಫಿಗರ್ ಗೆ ಒಂದು ಒಂದು ಮಾರ್ಕ್ಸ್ ಮಿಕ್ಕಿದ ಕನ್ಸ್ಟ್ರಕ್ಷನ್ಸ್ ಗೆ 2 ಮಾರ್ಕ್ಸ್ ಟೋಟಲಿ 3 ಮಾರ್ಕ್ಸ್ ಗೆ ಐ ಥಿಂಕ್ ಮನೆಯಲ್ಲಿ ಸೆಪ್ಟೆಂಬರ್ ಅಲ್ಲಿ ಕೇಳಿದ್ದಾರೆ ಈ ಪ್ರಾಬ್ಲಮ್ ನ ಈ ಡೆರಿವೇಷನ್ ನ ಏನು ಸೇಮ್ ಡಿರೈವ್ ದಿ ಫಾರ್ಮುಲಾ ಫಾರ್ ದಿ ಪೊಸಿಷನ್ಸ್ ವೆಕ್ಟರ್ ಪೊಸಿಷನ್ಸ್ ವೆಕ್ಟರ್ ಆಫ್ ಎ ಪಾಯಿಂಟ್ ವಿಚ್ ಡಿವೈಡ್ಸ್ ದಿ ಜಾಯಿನ್ ಆಫ್ ಟು ಪಾಯಿಂಟ್ಸ್ ಎ ಅಂಡ್ ಬಿ ಇಂಟರ್ನಲಿ ಇನ್ ದಿ ರೇಷಿಯೋ m is to n ಅಂತ ಸೋ ಇದು ಪ್ರೂಫ್ ಅನ್ನು ತಗೊಂಡ್ರೆ ಎ ಬಿ ಅನ್ನೋ ಒಂದು ಲೈನ್ ಸೆಗ್ಮೆಂಟ್ ನ ತಗೊಂಡ್ರೆ ಪಿ ಅನ್ನೋ ಒಂದು ಪಾಯಿಂಟ್ ಡಿವೈಡ್ಸ್ ಎ ಪಿ ಇಂಟರ್ನಲಿ ಇನ್ ದಿ ರೇಷಿಯೋ m is to n ಆಗುತ್ತೆ o is the positions vector so join oa op and ob oa is equal to vector a op is equal to vector r pb ob is equal to vector b ಅಂತ ತಗೊಂಡ್ರೆ ap vector divides pb vector is equal to m by n cross product ಮಾಡಿದ್ರೆ n of ap vector is equal to m of pb vector ap ಅಂದ್ರೆ ಏನು op minus oa ಬರಿಬಹುದು subtractions of vectors ಪ್ರಕಾರ m of pb vector ಅಂದ್ರೆ ಏನು op minus op OP ಅಂದ್ರೆ ವೆಕ್ಟರ್ ಆರ್ OA ಅಂದ್ರೆ ವೆಕ್ಟರ್ A OP ಅಂದ್ರೆ ವೆಕ್ಟರ್ B OP ಅಂದ್ರೆ ವೆಕ್ಟರ್ R n ಇದನ್ನ n ರಿಂದ ಗುಣಿಸಿ n ಆಫ್ r ವೆಕ್ಟರ್ - n ಆಫ್ b ವೆಕ್ಟರ್ is equal to m ಆಫ್ b ವೆಕ್ಟರ್ - m ಆಫ್ r ವೆಕ್ಟರ್ mr plus nr ಇಲ್ಲಿ mb ವೆಕ್ಟರ್ plus na ವೆಕ್ಟರ್ so r ವೆಕ್ಟರ್ ಕಾಮನ್ ಅಂದ್ರೆ m plus n ಓಕೆ ಅಲ್ಲಿಗೆ ಈ r ವೆಕ್ಟರ್ ಅಲ್ಲಿ ಇಟ್ಕೊಂಡು ಈ ಕಡೆ ಕಳಿಸಿದ್ರೆ that is denominator m plus n ಆಗುತ್ತೆ mb plus na ವೆಕ್ಟರ್ is equal to डिवाइड बाय एम बाय एन ಅಂತ ಇದು ಏ ತೋರಿಸುತ್ತೆ ಅಂದ್ರೆ ದಿಸ್ ಇಸ್ ದಿ ಪಾಯಿಂಟ್ಸ್ ವಿಚ್ ಅಂದ್ರೆ ದಿಸ್ ಇಸ್ ಒನ್ ಆಫ್ ದಿ ಡೆರಿವೇಷನ್ ಫಾರ್ಮುಲಾ ಫಾರ್ ದ ಪಾಯಿಂಟ್ ಪಿ ಡಿವೈಡ್ಸ್ ದಿ ಲೈನ್ ಸೆಗ್ಮೆಂಟ್ ಎಬಿ ಇಂಟರ್ನಲಿ ಇನ್ ದಿ ರೇಷಿಯೋ ಎಂ ಇಸ್ ಟು ಎನ್ ಅನ್ನೋದನ್ನ ತೋರಿಸುತ್ತೆ ಸೊ ದಿಸ್ ಇಸ್ ಅವರ್ ಒನ್ ಆಫ್ ದಿ ರಿಕ್ವೈರ್ಡ್ ಬ್ಯೂಟಿಫುಲ್ ಡೆರಿವೇಷನ್ ಇನ್ ಸೆಕ್ಷನಲ್ ಫಾರ್ಮುಲಾ ಇನ್ ವೆಕ್ಟರ್ ಸಿಸ್ಟಮ್ Dear students, ನಾನು ಇಲ್ಲಿವರೆಗೂ ಈಗ ಈ ವೆಕ್ಟರ್ಸ್ ಆರ್ ಕೊಲಿನಿಯರ್ ಆದಾಗ ಪ್ಯಾರಲಲ್ ಆದಾಗ ಆಮೇಲೆ ಈ ಸೆಕ್ಷನ್ ಫಾರ್ಮುಲಾ ಇವನ್ನೆಲ್ಲ ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ನಾನು ನಿಮ್ಗೆ ಹೇಳಿದ್ದೀನಿ ಈಗ ನೆಕ್ಸ್ಟ್ ಈ ವೆಕ್ಟರ್ ಅಲ್ಲಿ ವೆಕ್ಟರ್ ಅಲ್ಲಿ ಏನು ಇಂಪಾರ್ಟೆಂಟ್ ಪಾಯಿಂಟ್ ಅಂತಂದ್ರೆ ನಿಮಗೆ ಏನು ಸ್ಕೇಲರ್ ಪ್ರಾಡಕ್ಟು ಕ್ರಾಸ್ ಪ್ರಾಡಕ್ಟು ಇದ್ರ ಮೇಲೆ ಎಲ್ಲ ಇಂಪಾರ್ಟೆಂಟ್ ಫಾರ್ಮುಲಾ ಪ್ರಾಬ್ಲಮ್ಗಳು ಎಲ್ಲ ಬರ್ತಾ ಹೋಗ್ತವೆ ಇದನ್ನು ಅತಿ ಹೆಚ್ಚಿಗೆ ನಾನು ಡಿಸ್ಕಸ್ ಮಾಡ್ದಂಗೆ ಫಾರ್ ದಿ ಪಾಯಿಂಟ್ ಆಫ್ ಎಕ್ಸಾಮಿನೇಷನ್ ಕಮಿಂಗ್ ಎಕ್ಸಾಮಿನೇಷನ್ ದೃಷ್ಟಿನಲ್ಲಿ ಇಟ್ಕೊಂಡು ಮತ್ತೆ ವಿದ್ಯಾರ್ಥಿಗಳ ಒಂದು ಭವಿಷ್ಯದ ದೃಷ್ಟಿಯಿಂದ ನಾನು ನಮ್ಮದೇ ಆದಂಥ ಸ್ಟೈಲಲ್ಲಿ ನಿಮಗೆ ಎಕ್ಸಾಮ್ ಅಲ್ಲಿ ಅಟೆಂಡ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹೇಳ್ತಾ ಹೋಗ್ತೀನಿ ಆದರೆ ಹಿಂದೆ ಮುಂದೆ ಕೆಲವೊಂದೆಲ್ಲ ಡೆಫಿನೇಷನ್ಗಳನ್ನೆಲ್ಲ ಬೇಕಿಲ್ದಿರೋನ್ನೆಲ್ಲ ಅನ್ನೆಸರಿಯಾಗಿ ಎಕ್ಸ್ಪ್ಲೈನ್ ಮಾಡಲ್ಲ ನಿಮಗೆ ಎಷ್ಟು ಬೇಕೋ ನೀವು ಊಟ ಮಾಡೋದಕ್ಕೆ ಎಷ್ಟು ತಟ್ಟೆಗೆ ಹಾಕೊಳ್ತೀರೋ ಹಾಗೆ ಅಷ್ಟನ್ನೇ ಮಾತ್ರ ನಾನು ಹೇಳ್ಕೊಂಡು ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಆ ವೆಕ್ಟರ್ಸ್ ಮೇಲೆ ಹೇಳ್ತಾ ಹೋಗ್ತೀನಿ ಸೊ ಹಾಗಾಗಿ ವಿದ್ಯಾರ್ಥಿಗಳೇ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ ನನ್ನ ಎಲ್ಲ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಎಂಟರ್ ಆಗ್ತವೆ ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಈ ಸ್ಕೇಲರ್ ಪ್ರಾಡಕ್ಟ್ ಮೇಲೆ ವೆಕ್ಟರ್ ಆಲ್ಜಿಬ್ರಾದಲ್ಲಿ ಸ್ಕೇಲರ್ ಪ್ರಾಡಕ್ಟ್ ಇಸ್ ನಥಿಂಗ್ ಬಟ್ ಡಾಟ್ ಪ್ರಾಡಕ್ಟ್ ಇಂಥ ಇದ್ರ ಮೇಲೆ ನಾನು ಎಕ್ಸ್ಪ್ಲೈನ್ ಮಾಡಿಕೊಂಡು ಅವನ್ನೆಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಎಕ್ಸಾಮ್ ಅಲ್ಲಿ ಬರ್ತಕ್ಕಂಥ ಪ್ರಾಬ್ಲಮ್ಗಳನ್ನೆಲ್ಲ ಒನ್ ಬೈ ಒನ್ ತಗೊಂಡು ಇಲ್ಲಿವರೆಗೂ ಏನು ಕೇಳಿದರೆ ಏನು ಕೇಳ್ತಾರೆ ಅಂತವನ್ನ ಪಾಯಿಂಟ್ಸ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ ಅದನ್ನು ನೀಟಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಅರ್ಥ ಮಾಡಿಕೊಂಡು ಸಪ್ರೇಟ್ ನೋಟ್ಸ್ ಮಾಡಿ ನಿಮ್ಮ ಲೆಕ್ಚರರ್ಸ್ ಹತ್ರ ಕೇಳಿ ಗೊತ್ತಾಗೋದನ್ನ ಅರ್ಥ ಮಾಡ್ಕೊಳ್ಳಿ ಸೊ ಹೇಳ್ತಾ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ ಬಾಯ್ ಸಿ ಯು ನೆಕ್ಸ್ಟ್ ವಿಡಿಯೋ